आप सबका यहाँ दिल से बहुत बहुत स्वागत। मैंने आपकी थोड़ी फैक्ट्री देखी, काफी अच्छा लगा। नीचे भी मैं काफी लोगों से मिला। तम कारखाने और मुझे बहुत खुशी हो रही है कि यहाँ मुझे पहली बार ज्यादा महिलाएं दिखाई दे रही है। आमतौर से 90% पुरुष होते हैं, 10% 5% महिलाएं होती है। यहाँ पे मुझे काफी खुशी हो रही है कि 90% महिलाएं हैं और 10% पुरुष। ಬಹಳ ಸಂತೋಷದ ವಿಚಾರ. ನಾನು ಎಲ್ಲೋದ್ರೂ ಸಹ ಪುರುಷರ ಪ್ರಾತಿನಿಧ್ಯವನ್ನು ನೋಡ್ತೀನಿ. ಇಲ್ಲಿ ಬಂದರೆ 90% ಭಾಗದಷ್ಟು ಮಹಿಳೆ ಇರೋದ್ರಿಂದ ಬಹಳ ಸಂತೋಷ ಆಯಿತು ತಮ್ಮನ್ನೆಲ್ಲ ಭೇಟಿ ಮಾಡಿ. ಮುಷ್ಕಿಲ್ ಕಾಮ್ ಹೇ ಆಪ್ ಅಪ್ನಾ ಬಹುತ್ ಕೀಮತಿ ಸಮಯ ದೇತಿ ಹೋ ದಿನ ಭರ ಯಹಾಂ ಬೈಠ ಕರ್ ಕಾಮ್ ಕರ್ತಿ ಹೋ ಕಷ್ಟ ಹೋತಾ ಹೈ ಮುಷ್ಕಿಲ್ ಲಗ್ತಿ ಹೈ ಮಗರ್ ಆಪ್ ಯೇ ಕಾಮ್ ಅಪ್ನೇ ಲಿಯೆ ಔರ್ ಅಪ್ನೇ ಅಪ್ನೇ ದೇಶ್ ಕೆ ಲಿಯೆ ಕರ್ ರಹೇ ಹೋ तो मैं आपका बहुत बहुत दिल से धन्यवाद करना चाहता हूँ। बहुत कष्ट दुनिया इतना महिला बहुत समय तीन कष्ट दुड़ी देश अभिवृद्धि बहुत तुम्हें को अदर हृदयपूर्वक तमेलू सह वंद सलते सेना बैठकर रक्षा करती है, बंदूक लेकर रक्षा करती है देश की। यहाँ पे बेंगलोर में बीच में आप देश की रक्षा कर रहे हो, आप देश की इकोनॉमी को बढ़ा रहे हो, आप कैंची के साथ काम कर रहे हो, मगर आपका काम सेना से कम काम नहीं। गड़ियल नम योधर गड़ियल रक्षण माता राष्ट्र कत्रि तक देश आर्थिक स्थिति के बहुत शक्तिया तुम्ता अदर तमेलू सह धन्यवाद। और एक प्रकार से दुनिया में कंपटीशन हो रहा है। सवाल है फैक्ट्री कहां खुलेगी, फैक्ट्री हिंदुस्तान में खुलेगी, फैक्ट्री चाइना में खुलेगी, फैक्ट्री बांग्लादेश में खुलेगी। और हम सबको हिंदुस्तान की इसमें मदद करनी है, आपकी शक्ति का प्रयोग करना है और देश को आगे बढ़ाना है। इडी प्रपंच क्षेत्र बड़ा पैपोटी ಕಾರ್ಖಾನೆಗಳನ್ನ ನಾವು ಭಾರತ ದೇಶದಲ್ಲಿ ತೆಗಿಬೇಕಾ, ಚೈನಾದಲ್ಲಿ ತೆಗಿಬೇಕಾ ಅಥವಾ ಬಾಂಗ್ಲಾದೇಶದಲ್ಲಿ ಮಾಡಬೇಕಾ ಅನ್ನೋದಿದೆ. ಆದರೆ ತಮ್ಮೆಲ್ಲರ ಶಕ್ತಿಯಿಂದ ನಾವು ಭಾರತ ದೇಶದಲ್ಲಿ ಈ ಕಾರ್ಖಾನೆಗಳನ್ನ ಪ್ರಾರಂಭ ಮಾಡಬೇಕಾಗಿದೆ. ಮಗರ್ ಮೇರೆ ಲಿಯೆ ಜೋ ಕಾಮ್ ಕರ್ತೆ ಹೈ ಲೋಗ್ ಜೋ ದಿನ ಭರ್ ಅಪ್ನಾ ಖೂನ್ ಪಸೀನಾ ದೇತೆ ಹೈ ವೋ ಸಬ್ಸೆ ಜರೂರಿ ಹೈ ಔರ್ ಉನ್ಕೋ ಕಮ್ ಸೆ ಕಮ್ ಕಷ್ಟ ಹೋನಾ ಚಾಹಿಯೆ ಔರ್ ಉನ್ಕಿ ಜೋ ಮುಷ್ಕಿಲೆ ಹೈ उनको जल्दी से जल्दी ठीक कर देना चाहिए। ನನ್ನ ವೈಯಕ್ತಿಕವಾಗಿ ತಾವು ಹೇಳಿದ್ರೆ 24 ಗಂಟೆ ಕೆಲಸ ಮಾಡತಕ್ಕಂತ ತಾವೆಲ್ಲರಿಗೂ ಸಹ ಒಳ್ಳೆ ಅನುಕೂಲಗಳು, ತಮ್ಮ ಯಾವುದೇ ರೀತಿಯ ಕಷ್ಟ ಆಗದಾಗೆ ತಮಗೆ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಒಳ್ಳೆ ಸೌಲಭ್ಯಗಳನ್ನು ಕೊಡತಕ್ಕಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಬೇಕು, ಅದು ನನ್ನ ಇಚ್ಛೆ. ಹಿಂದುಸ್ತಾನಕ್ಕೆ ಸಾಮಾನ್ಯ ಸಬ್ಸೆ ಬಡಿ ಸಮಸ್ಯೆ ರೋಜಗಾರ ಕಿ ಸಮಸ್ಯೆ. हमारे पास करोड़ों लोग हैं और हमें करोड़ों लोगों को रोजगार दिलवाना है। भारत देश का बड़ा दौड़ समस्या सह उद्योग अवकाश और रोजगार दिलवाने में जो छोटी फैक्ट्रीज होती है और जो मिडिल साइज फैक्ट्री होती है वो सबसे ज्यादा रोजगार दे सकती है। उद्योग अवकाश सण सण कारखाने ಸಣ್ಣ ಉದ್ಯಮಗಳಿದೆ ಅದರಲ್ಲಿ ಹೆಚ್ಚಿನ ಉದ್ಯೋಗ ಅವಕಾಶಗಳು ತೋರಿಸತಕ್ಕಂತ ಕೆಲಸ ಆಗುತ್ತೆ. ತೋ ಅಗರ್ ಹಮೇ ರೋಜಗಾರ್ ಹಿಂದುಸ್ತಾನ್ ಮೇ ಪೈದಾ ಕರ್ನಾ ಹೈ ತೋ ಜೋ ಛೋಟಿ ಫ್ಯಾಕ್ಟ್ರಿಯಾ ಹೈ ಆಪ್ಕಿ ಜೈಸಿ ಜೋ ಮಿಡಲ್ ಸೈಜ್ ಫ್ಯಾಕ್ಟ್ರಿಯಾ ಹೈ ಉನ್ಕಿ ಪೂರಿ ಮದದ್ ಕರ್ನಿ ಹೈ. ಏನಾದ್ರೂ ನಾವು ಈ ಭಾರತ ದೇಶದಲ್ಲಿ ಎಲ್ಲ ಉದ್ಯೋಗ ಅವಕಾಶಗಳನ್ನ ಎಲ್ಲರಿಗೂ ಸಹ ತೋರಿಸಬೇಕು ಅನ್ನೋದಿದ್ರೆ ಯಾವ ರೀತಿ ತಾವು ಸಣ್ಣ ಕೈಗಾರಿಕೆಗಳಲ್ಲಿ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಿ ಇದೇ ರೀತಿಯ ಕೈಗಾರಿಕೆಗಳನ್ನು ನಾವು ಬಹಳಷ್ಟು ಪ್ರಾರಂಭ ಮಾಡಬೇಕಾಗುತ್ತೆ. आपकी बात सुनने आया हूँ, आपकी जो कठिनाई है उसको समझने आया हूँ, तो मैं अपना भाषण यहाँ बंद करता हूँ और अब आपकी बात सुनूंगा। भाषण मुगस्तनी प्रश्न उत्तर प्रयत्न। धन्यवाद।
ಆ ಕೆಲಸನ ಬಿಟ್ಟು ಎರಡು ತಿಂಗಳು ಮನೇಲಿ ಇರಬೇಕು. ಕೆಲಸ ಬಿಟ್ಟಾದ್ಮೇಲೆ ಟೂ ಮಂತ್ಸ್ ಆದ್ಮೇಲೆ ನಾವು ಪಿ ಎಫ್ ನ ವಿತ್ಡ್ರಾ ಮಾಡಬೇಕಾಗುತ್ತೆ. ಆಲ್ಮೋಸ್ಟ್ ಬ್ಯಾಂಗ್ಳೂರಲ್ಲಿ 90% ಪೀಪಲ್ಸ್ ಏನಿದ್ದಾರೆ ಅವರೆಲ್ಲರೂ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿರ್ತಾರೆ. ಹಂಗಾಗಿ ಅವ್ರಿಗೆ ಮನೆ ಫ್ಯಾಮಿಲಿನ ಹ್ಯಾಂಡಲ್ ಮಾಡೋದಿರ್ಬೋದು, ಎಜುಕೇಷನ್ನ ಕೊಡಿಸೋದಿರ್ಬೋದು ಮಕ್ಕಳುಗಳಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ವಿತ್ಡ್ರಾ ಮಾಡಿದ್ರು ಟೂ ಮಂತ್ಸ್ ಮನೇಲಿದ್ದಾಗ ಅವರು ಯಾವ ರೀತಿ ಅದಕ್ಕೆಲ್ಲ ಕ್ವಶನ್ಸ್ ಮಾಡೋಕ್ಕಾಗುತ್ತೆ? ತಾವು एक बार उनको जो प्रोविडेंट फंड पैसा चाहिए सो वो लोग को रिजाइन करके जाना पड़ता है. एंड दो बेटा वी कैन नॉट हायर देम बैक, सो दे टू मंथ्स दे हैव टू सिट इन अ होम, देन अगेन दे हैव टू कम एंड रीजॉइन अस. सो बिफोर दिस सिस्टम इज नॉट देयर, बिफोर दे जस्ट व्हेन इज दिस सिस्टम, आफ्टर मोदी कम, व्हेन इज कम दैट, वन ईयर बिफोर आफ्टर द कार्ड, आधार कार्ड उनको पीएफ में अटैच कर दिया. सो एनी वे दे कैन गो, दे कैन चेंज द फैक्ट्री, सो दे हैव टू वर्क. सो व्हाट डू यू मीन दे कैन नॉट चेंज द फैक्ट्री? बट दे हैव टू वर्क 2 आवर्स समवेयर अदर फैक्ट्री एंड देन हैव टू कम बैक. दे टू अदर फैक्ट्री ऑफ योर ओन? नो, माय एनी अदर फैक्ट्री, बिकॉज़ वंस दे रिजाइन आई कैन नॉट हायर इमीडिएटली, सो दे हैव टू गो टू मच आइदर दे सिट इन द होम बिकॉज़ दे वांट टू वर्क विद मी. So again, I have to hire them. But it's just an extra transaction. So 2 months they have to sit in the office. So the solution is to go back to the old system. Yes. That's the one. But it's a national government issue. That's national. ये जो नया कानून बनाया है, ये NDA की सरकार ने नया रूल बनाया है. हम इसको आपके लिए पार्लियामेंट में रेज कर सकते हैं और जब हमारी सरकार आएगी 2019 में हम इसको बदल के आपको वापस दे देंगे पुराना. ಇದು NDA ಸರ್ಕಾರ ಕೇಂದ್ರದಲ್ಲಿ ಬಂದ ನಂತರ ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯ. ಇದರಲ್ಲಿ ನಾವು ಲೋಕಸಭೆಯಲ್ಲಿ ಈ ಪ್ರಶ್ನೆಯನ್ನು ನಾವು ತಮಗೋಸ್ಕರ ನಾವು ಲೋಕಸಭೆಯಲ್ಲಿ ಎತ್ತಿತೀವಿ. 2019 ಇಸ್ವಿಯಲ್ಲಿ ನಾವು ಕಾಂಗ್ರೆಸ್ ಪಕ್ಷದ ಸರ್ಕಾರ ಬರುತ್ತೆ, ನಾವೆಲ್ಲ ಈ ಸಮಸ್ಯೆಗಳಿಗೆ ಪರಿಹಾರವನ್ನು ನಾವು ಮಾಡ್ತೀವಿ, ಅದನ್ನು ವಾಪಸ್ ಮಾಡ್ತೇವೆ. ಹಮ್ ಚಾಹತೆ ಹೈ ಕಿ ಆಪ್ಕೆ ಸಾಮ್ನೆ ಕಮ್ ಸೆ ಕಮ್ ಕಠಿನಾಯಿ ಹೋ. ನನಗೆ ಬೇಕಾಗಿರ್ತಕ್ಕಂಥದ್ದು ತಮಗೆ ಬಹಳಷ್ಟು ಕನಿಷ್ಠ ಕಷ್ಟಗಳು ಬರಲಿ ಅಂತ ಹೇಳಿ ನನ್ನ ಅನಿಸಿಕೆ. ಆಧಾರ್ ಕಾರ್ಡ್ ಜೋ ಆಯಾ ಥಾ ವೋ ಹಮ್ ಲಾಯೆ ಥೆ ಮಗರ್ ಹಮಾರಿ ಸೋಚ್ ಥಿ ಕಿ ಉಸ್ ಕಾರ್ಡ್ ಸೆ ಆಪ್ಕಿ ಮದದ್ ಹೋ, ನಾವು ಆಸಾನಿ ಹೋ. ನಾವು ಆಧಾರ್ ಕಾರ್ಡ್ ತಕ್ಕಂಥದ್ದು ತಮಗೆಲ್ರಿಗೂ ಸಹ ಕಷ್ಟ ಪರಿಹಾರ ಆಗಿ ಸುಖವಾಗಿರಬೇಕು ಅನ್ನೋ ಉದ್ದೇಶದಿಂದ ತಂದಿವೆ, ವಿನಃ ಈ ರೀತಿ ಮಾಡಲಿಕ್ಕೆ ನಾವು ಆಧಾರ್ ಕಾರ್ಡ್ ತರಲಿಲ್ಲ. ಮಗರ್ ಜೋ NDA ಕಿ ಸರ್ಕಾರ ಹೇ ವೋ ಆಧಾರ್ ಕಾರ್ಡ್ ಕೋ ಮಾನಿಟರಿಂಗ್ ಕಾ ತರೀಕಾ ಮಾನ್ತಿ ಹೈ, ನಾವು ಕಂಟ್ರೋಲ್ ಕಾ ತರೀಕಾ ಮಾನ್ತಿ ಹೈ, ಸಾಮಾಜಿಕವಾಗಿ ತಮಗೆ ರಕ್ಷಣೆ ಕೊಡಲಿಕ್ಕೆ ನಾವು ಆಧಾರ್ ತಂದ್ವಿ. ಆದ್ರೆ ಇಂಡಿಯಾ ಸರ್ಕಾರದವರು ತಮ್ಮನ್ನ ಕಂಟ್ರೋಲ್ ಮಾಡಲಿಕ್ಕೆ ಈ ಆಧಾರ್ ಕಾರ್ಡ್ ಅನ್ನು ತಂದಿದ್ದಾರೆ. ಕಂಟ್ರೋಲ್ ಮೇ ಆಪ್ಕಾ ನುಕ್ಸಾನ್ ಹೋ ರಹಾ ಹೈ, ಆಪ್ಕೋ ಆಪ್ಕೋ ಕಷ್ಟ ಹೋ ರಹಾ ಹೈ, ಆಪ್ಕೋ ದರ್ದ್ ಹೋ ರಹಾ ಹೈ. ಈ ನಿಯಂತ್ರಣ ಮಾಡಲಿಕ್ಕೆ ತಮಗೆ ಕಷ್ಟ, ಅವ್ರು ಮಾಡ್ತಾ ಇರೋ ಸಂದರ್ಭದಲ್ಲಿ ತಮಗೆ ಕಷ್ಟ ಆಗ್ತಾ ಇದೆ, ಅದು ನಮಗೂ ಸಹ ಬೇಸರ ಆಗ್ತಾ ಇದೆ. ಹಮ್ ಸಮಜ್ತೆ ಹೈ ಕಿ ಆಪ್ಕಾ ಕಾಮ್ ಬಹುತ್ ಮುಷ್ಕಿಲ್ ಹೈ ಔರ್ ಹಮ್ ಸಮಜ್ತೆ ಹೈ ಆಪ್ಕೋ ಬಹುತ್ ಸಾರಾ ಟೈಮ್ ಯಹಾನ್ ದೇನಾ ಪಡ್ತಾ ಹೈ, तो हम चाहते हैं कि आपको कम से कम कष्ट हो और जो भी हमें कानून आपकी मदद करने के लिए बदलने होंगे हम बदलेंगे. ನನಗೆ ತಿಳಿದಿದೆ ತಮ್ಮ ಕೆಲಸ ಬಹಳ ಕಷ್ಟಕರವಾದ ಕೆಲಸ, ಇದನ್ನು ಆದಷ್ಟು ಇದರಲ್ಲಿ ಕೆಲವು ಸಮಸ್ಯೆಗಳನ್ನು ಪರಿಹಾರಕ್ಕೆ ಎಷ್ಟು ಕೆಲಸವನ್ನು ಮಾಡಬೇಕು, ತಮ್ಮ ಕಷ್ಟ ಕಮ್ಮಿ ಆಗಲಿಕ್ಕೆ ಎಷ್ಟು ಪ್ರಯತ್ನ ಮಾಡಬೇಕು ಅದನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಇಸ್ಕೆ ದೋ ಕಾರಣ ಹೈ, ಏಕ ಕಾರಣ ಹೈ ಕಿ ಹಮ್ ಆಪ್ಕಿ ಮದದ್ ಕರ್ನಾ ಚಾಹತೆ ಹೈ, ಮಗರ್ ದೂಸರಾ ಕಾರಣ ಹೈ जब हम ऐसे कानून बनाते हैं, जब बीजेपी NDA के लोग ऐसे कानून बनाते हैं तो वो हिंदुस्तान का कॉम्पिटिटिवनेस कम करते हैं. आपको लग रहा है कि भाई कष्ट सिर्फ आपका हो रहा है, मगर ये कष्ट आपका नहीं है, ये कष्ट हर वर्कर का है, लाखों वर्कर का है. और इससे जब आपको कठिनाई आती है, फिर जब हम चाइना से कॉम्पिटिशन करते हैं, बांग्लादेश से कॉम्पिटिशन करते हैं तो हम मार खा जाते हैं. तो इसीलिए हमें अगर कंपटीशन करना, अगर हमें बांग्लादेश को, चाइना को, बाकी देशों को कंपटीशन में हराना है तो हमें आपकी जिंदगी आसान करनी है. ಇದು ಕೇವಲ ತಮ್ಮ ಪ್ರಶ್ನೆ ಅಲ್ಲ, ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಪೈಪೋಟಿ ಮಾಡತಕ್ಕಂತದ್ದು ಚೈನಾ ಮತ್ತು ಬಾಂಗ್ಲಾದೇಶ ಜೊತೆಗೆ.
ತಮ್ಮ ಕಷ್ಟಗಳನ್ನು ಕೆಲಸ ಕಷ್ಟ ಕಮ್ಮಿ ಮಾಡಬೇಕು ಅನ್ನೋದಿದ್ರೆ ನಾವು ಈ ಒಂದು ಪೈಪೋಟಿಯನ್ನು ಬಾಂಗ್ಲಾದೇಶ್ ಚೈನಾದವ್ರ ಜೊತೆ ಮಾಡ್ತಾ ಇದ್ದೀವಿ, ಅದಕ್ಕೂ ಸಹ ನಾವು ಸಕ್ಷಮರಾಗಿರ್ಬೇಕು. ಆದ್ರೆ ಇಂಡಿಯ ಸರ್ಕಾರ, ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅವ್ರ ಜೊತೆ ಪೈಪೋಟಿ ಮಾಡ್ತಾ ಇಲ್ಲ. ಹೆಸರು ಛಾಯಾ ಅಂತ, ಪ್ರೊಡಕ್ಷನ್ ರೈಟರ್ ಆಗಿ ಈ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಕ್ವಶನ್ ಈ ತರ ಇದೆ, ಇತ್ತೀಚಿನ ದಿನಗಳಲ್ಲಿ ಊರ್ ಕಡೆಯಿಂದ ಹಳ್ಳಿ ಕಡೆಯಿಂದ ಜನ ತುಂಬಾ ಎಂಪ್ಲಾಯೀಸ್ ಬೆಂಗಳೂರು ಕಡೆ ಬರ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರಲ್ಲಿ ಗಾರ್ಮೆಂಟ್ಸ್ ಕ್ಲೋಸ್ ಆಗ್ತಾ ಇದೆ. ಹಾಗಾದ್ರೆ ಆಸ್ತಿ ಇಲ್ದಿರೋರು, ಮನೆ ಇಲ್ದಿರೋರು ಬೆಂಗಳೂರಿಗೆ ಬಂದಿದಾರಲ್ವಾ? ಇದೇ ತರ ಗಾರ್ಮೆಂಟ್ಸ್ ಗಳು ಕ್ಲೋಸ್ ಆದ್ರೆ ಬಡ ಜನ ಏನ್ ಮಾಡ್ಬೇಕು? ಅವ್ರ ದಾರಿ ಏನು? हम लोग महिला है, काफी तादाद पे गवर्नमेंट फैक्ट्री में हम काम करने आए हैं. अभी कुछ दिन से हमारा गवर्नमेंट फैक्ट्री सब बंद हो रहा है. हम लोगों के इधर रहने के लिए घर नहीं रहता है, खाने के लिए खाना नहीं मिलता है. ऐसा परिस्थिति है, हमको क्या करना है? सारे कारखाना बंद हो रहा है. आपको क्या कारण लगता है कि जो छोटे कारखाने हैं, मिडिल साइज कारखाने हैं, वो एक के बाद एक बंद हो रहे हैं? आपको कारण क्या लगता है? ಏನು ಕಾರಣ ಏನು ಅಂತ ಹೇಳಿ ತಾವು ಕಣ್ಣಿಟ್ಕೊಳ್ತಾ ಇದ್ರೆ ಸಣ್ಣ ಸಣ್ಣ ಕಾರ್ಖಾನೆಗಳನ್ನೆಲ್ಲ ಮುಚ್ಚುತ್ತಾ ಇದ್ದಾರಲ್ಲ, ಅದಕ್ಕೆ ಮುಖ್ಯವಾದ ಕಾರಣ ಏನು ಅಂತ ಕೇಳ್ತಾ ಇದ್ದಾರೆ. ಕಾರಣ ನಮಗೂ ಏನು ಅಂತ ಗೊತ್ತಿಲ್ಲ, ಆರ್ಡರ್ಸ್ ಕಮ್ಮಿ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಕಾರಣ ಏನು ಅಂತ ನಮಗೂ ಗೊತ್ತಿಲ್ಲ, ಅದಕ್ಕೆ ನಾವು ನಿಮ್ಮ ಹತ್ರ ಕೇಳ್ತಾ ಇದೀವಿ ಏನ್ ಕಾರಣ ಅಂತ. ಸರಿ, ಲೋಕೋ ಬಟ್ ಜನಗಳಿಗೆ ಪ್ರಾಬ್ಲಮ್ ಆಗುತ್ತಲ್ವಾ? ಕಾರಣ ಕ್ಯಾ ಹೈ ಕರ್ಕೆ ಮಾಲೂಮ್ ನಹೀಂ ಹೋ ರಹಾ ಹೈ. पूछने से जनरली बोल रहा है ऑर्डर्स कम मिल रहा है हम लोगों के लिए, इसलिए हम लोग बंद करने का तादाद पे कर रहा है. और एक सर और एक बात है, इधर से बोल रहे हैं जीएसटी भी एक कारण है. मैं आपको बताता हूं, हिंदुस्तान की जो शक्ति है वो हिंदुस्तान के लोगों में है, इस बात को आप मानती हैं? हिंदुस्तान की जो शक्ति है वो हिंदुस्तान के लोगों में है, हिंदुस्तान की महिलाओं में. ताओ ये राष्ट्र का शक्ति है नहीं दे, अदु ये राष्ट्र का नागरिक नागरिकर ली दे, मतलब अदर लोग साहा महिले रे ली शक्ति दे ना, तो गोती दिया. अब मानती है सर, गोती दे. तो जहां हमारे लोग काम कर रहे हैं, जहां हमारी महिलाएं काम कर रही है, जैसे इस फैक्ट्री में काम कर रही है, वहां उनको मदद की जरूरत तो होगी होगी, बैंक लोन की जरूरत होगी, पैसे की जरूरत होगी होगी. अब अगर आप हिंदुस्तान में देखें तो 90% बैंक का पैसा हिंदुस्तान के 10-15 सबसे अमीर लोगों के हाथ में जाता है. ताओ तमगे ತಿಳಿದಾಗೆ ತಮಗೆ ದಿನನಿತ್ಯ ತಮ್ಮ ಜೀವನ ನಡೆಸಲು ಹಣ ಬಹಳ ಬೇಕಾಗಿದೆ. ಹಣ ಸಿಗದೇ ಇರೋ ಸಂದರ್ಭದಲ್ಲಿ ತಾವು ಬ್ಯಾಂಕಿನ ಮೊರೆ ಹೋಗ್ತೀರಿ, ಬ್ಯಾಂಕ್ ಅಲ್ಲಿ ತಮಗೆ ಸಾಲ ಕಮ್ಮಿ ಬಡ್ಡಿಯಲ್ಲಿ ಸಾಲ ಕೊಡಬೇಕು. ಆದ್ರೆ ಪ್ರಶ್ನೆ ಏನಾಗಿದೆ ಅಂತ ಹೇಳಿದ್ರೆ, ಈ ದೇಶದಲ್ಲಿ 10-15 ಜನ ಬಂಡವಾಳ ಶಾಹಿಗಳಿದ್ದಾರೆ, ಬ್ಯಾಂಕಿನ ಹಣ ಎಲ್ಲ ಅವ್ರು ತೆಗೆದುಕೊಂಡು ಹೋಗಿದ್ದಾರೆ. ಆಪ್ನೆ ಉನ್ಕೆ ನಾಮ್ ಸುನೆ ಹೋಗಿ, ವೈ 10-15 ಲೋಗ್ ಹೈ ಜಿನ್ಕೋ ಪೂರಾ ಕಾ ಪೂರಾ ಫಾಯ್ದಾ ಪೂರಾ ಕಾ ಪೂರಾ ಪೈಸಾ ಮಿಲ್ತಾ ಹೈ. ತಾವು ಅವರ ಹೆಸರು ಕೇಳಿರ್ಬೋದು, 10-15 ಜನ ಬಂಡವಾಳ ಶಾಹಿಗಳಿದ್ದಾರೆ, ಶ್ರೀಮಂತರಿದ್ದಾರೆ. ಈ ಬ್ಯಾಂಕ್ ನಲ್ಲಿ ಇರ್ತಕ್ಕಂತ ಎಲ್ಲ ಹಣ ಕೇವಲ 10-15 ಜನಗಳಿಗೆ ಮಾತ್ರ ಸಿಗ್ತಾ ಇದೆ. ಆಪ್ನೆ ನೀರವ್ ಮೋದಿ ಕಾ ನಾಮ್ ಸುನಾ ಹೈ? ನೀರವ್ ಮೋದಿ ಹೆಸರು ಕೇಳಿದ್ದೀನಿ. ಆಪ್ ಮುಜೆ ಬತಾಓ, ನೀರವ್ ಮೋದಿ ನೇ ಕಿತ್ನೆ ಲೋಗೋ ಕೋ ರೋಜ್ಗಾರ್ ದಿಯಾ? ಸ್ವಲ್ಪ ಹೇಳ್ತೀರಾ ಯಾರಾದರೂ, ನೀರವ್ ಮೋದಿ ಅವರು ಎಷ್ಟು ಜನಕ್ಕೆ ಉದ್ಯೋಗ ಅವಕಾಶಗಳು ಕೊಟ್ಟಿದ್ದಾರೆ ಅಂತ ಹೇಳಿ? ನೀರವ್ ಮೋದಿ ನೇ ಕಿಸೀ ಕೋ ರೋಜ್ಗಾರ್ ನಹೀಂ ದಿಯಾ, ಮಗರ್ ಹಿಂದೂಸ್ತಾನ್ ಕೆ ಬ್ಯಾಂಕೋ ನೇ ನೀರವ್ ಮೋದಿ ಕೋ 35,000 crore ರೂಪಾಯಿ ಜೇಬ್ ಮೇ ಡಾಲ್ ಕೆ ದೇ ದಿಯಾ. ನೀರವ್ ಮೋದಿ ಅವರು ಈ ದೇಶದ ನಾಗರಿಕರಿಗೆ ಯಾರಿಗೂ ಸಹ ಉದ್ಯೋಗವನ್ನು ಕೊಡಲಿಲ್ಲ, ಆದ್ರೆ ತಮ್ಮೆಲ್ಲರ ಹಣವನ್ನ 35,000 crore ರೂಪಾಯಿನ ಅವರ ಕಿಸೆಗೆ ಹಾಕಿ ಈ ದೇಶದಿಂದ ಪರಾರಿ ಆಗಿದ್ದಾರೆ. ಅಗರ್ ವಹಿ ಪೈಸಾ ಆಪ್ 35,000 crore ರೂಪಾಯಿ ಛೋಡೋ, ಅಗರ್ ವಹಿ ಕೆ ಪೈಸಾ 100 crore ರೂಪಾಯಿ ಉಸ್ಕಾ ಇಸ್ ಫ್ಯಾಕ್ಟ್ರಿ ಕೋ ದೇ ದಿಯಾ ಹೋತಾ ತೋ ಯೆ ಫ್ಯಾಕ್ಟ್ರಿ ಹಜಾರೋ ಔರ್ ಲೋಗೋ ಕೋ ರೋಜ್ಗಾರ್ ದೇ ಸಕತಿ. 35,000 crore ವಿಚಾರ ಬಿಟ್ಬಿಡಿ, ಅದರಲ್ಲಿ 100 crore ಆದ್ರೂ ಈ ಒಂದು ಸಣ್ಣ ಕಾರ್ಖಾನೆಗೆ ಸಹಾಯ ಆಗಿದ್ರೆ ಅದು ತಮ್ಗೆಲ್ರಿಗೂ ಸಹಾಯ ಆಗ್ತಾ ಇದೆ ಅಂತ ಹೇಳಿ ನನಗೆ ಅನ್ಸುತ್ತೆ. ರೆಡ್ಡಿ ಬ್ರದರ್ಸ್ ನೇ ಕರ್ನಾಟಕ 35,000 crore ರೂಪಾಯಿ ಚೋರಿ ಕಿಯಾ ಥಾ.
ರೆಡ್ಡಿ ಸಹೋದರರು ಕರ್ನಾಟಕದ ನೈಸರ್ಗಿಕ ಸಂಪತ್ತಲ್ಲಿ 35,000 crore ಲೂಟಿ ಮಾಡಿದ್ರು. ಉಸ್ಸೆ ಆಪ್ ಹಜಾರೋ ಲೋಗೋ ಕೋ ಲಾಖೋ ಲೋಗೋ ಕೋ ರೋಜ್ಗಾರ್ ದೇ ಸಕ್ತೆ ಥೆ. ಆ 35 ಆಪ್ ಉಸ್ಮೇ ಆಪ್ ಹಜಾರ್ ಫ್ಯಾಕ್ಟರಿ ಖೋಲ್ ಸಕ್ತೆ ಥೆ. ಆ 35,000 crore ರೂಪಾಯಲ್ಲಿ ಸಾವಿರಾರು ಕಾರ್ಖಾನೆಗಳನ್ನ ನಾವು ಪ್ರಾರಂಭ ಮಾಡಬಹುದಿತ್ತು, ಬಹಳಷ್ಟು ಉದ್ಯೋಗ ಅವಕಾಶಗಳನ್ನ ಕಲಿಸಬಹುದಿತ್ತು. ಓ ಆಪ್ ಕಾ ಪೈಸಾ ಆ ಎಲ್ಲ ಹಣ ತಮ್ಮ ಹಣ. ತೋ ಪಹಿಲಿ ಬಾತ್ ಯೇ ಕಿ ಬ್ಯಾಂಕ್ ಕಾ ಪೂರಾ ಕಾ ಪೂರಾ ಪೈಸಾ 20-25 ಅಮೀರ್ ಲೋಗೋ ಕೋ ದೇತೆ ರಹತೆ. ಈ ವಿಷಯ ಏನು ಅಂತ ಹೇಳಿದ್ರೆ, ಬ್ಯಾಂಕ್ ನಲ್ಲಿ ಇರ್ತಕ್ಕಂತ ಬಹಳಷ್ಟು ಹಣ ಈ ದೇಶದಲ್ಲಿ ಇರ್ತಕ್ಕಂತ 25-30 ಜನ ಬಂಡವಾಳ ಶಾಹಿಗಳಿಗೆ ಮಾತ್ರ ಕೊಡ್ತಾ ಇದ್ದಾರೆ NDA ಸರ್ಕಾರದವರು. ದೂಸರಿ ಬಾತ್ ಕಪಡೆ ಬನಾನಿ ಫ್ಯಾಕ್ಟರಿಯೋ ಕೆ ಲಿಯೆ ಜಬ್ ಹಮಾರಿ ಸರ್ಕಾರ ಥಿ ಹಮ್ ಸಬ್ಸಿಡಿ ದೇತೆ ಥೆ. ಸಬ್ಸಿಡಿ ಸೆ ಹಮ್ ಉನ್ಕಿ ರಕ್ಷಾ ಕರ್ತೆ ಥೆ ಕಿ ಬಾಹರ್ ಕೆ ಜೋ ಕಾಂಪಿಟಿಷನ್ ಹೈ ಉನ್ಕೆ ಖಿಲಾಫ್ ಹಮಾರೆ ಲೋಗ್ ಉನ್ಕಾ ಮುಕಾಬಲಾ ಕರ್ ಸಕೆ. ಕಾಂಗ್ರೆಸ್ ಪಕ್ಷ ಸರ್ಕಾರ ಕೇಂದ್ರದಲ್ಲಿ ಇದ್ದಾಗ ನಾವು ಈ ಒಂದು ಗಾರ್ಮೆಂಟ್ ಫ್ಯಾಕ್ಟರಿಗಳಿಗೆ ಸಬ್ಸಿಡಿಯನ್ನು ಕೊಡ್ತಾ ಇದ್ವಿ. ಆದ್ರಿಂದ ಆ ಒಂದು ಶಕ್ತಿಯಿಂದ ಅವರು ಬೇರೆ ರಾಷ್ಟ್ರದ ಜೊತೆ ಪೈಪೋಟಿ ಮಾಡಲಿ ಅಂತ ಹೇಳಿ ಅವ್ರಿಗೆ ನಾವು ಉತ್ತೇಜನ ಕೊಡ್ತಾ ಇದ್ವಿ. ಓ ಜೋ ಆಪ್ಕಿ ರಕ್ಷಾ ಥಿ ಉಸ್ಕೋ ಹಟಾ ದಿಯಾ ಗ್ಯಾ ನಿಕಾಲ್ ದಿಯಾ ಗ್ಯಾ. ಏನು ತಮಗೆ ರಕ್ಷಣೆಯನ್ನು ನಾವು ಕೊಡ್ತಾ ಇದ್ವಿ ಅದನ್ನ ಸಂಪೂರ್ಣವಾಗಿ ಕಸಿದುಕೊಂಡಿದ್ದಾರೆ NDA ಸರ್ಕಾರದವರು. ತೋ ಬಹುತ್ ಸಾರೆ ಜೋ ಫ್ಯಾಕ್ಟರಿಯಾ ಹೈ ಹಿಂದೂಸ್ತಾನ್ ಸೆ ಬಾಂಗ್ಲಾದೇಶ್ ಚಲಿ ಗಯೇ. ಬಹಳಷ್ಟು ಗಾರ್ಮೆಂಟ್ ಫ್ಯಾಕ್ಟರಿಗಳು ಭಾರತ ದೇಶದಲ್ಲಿ ಇದ್ದವು, ಅದರಲ್ಲೂ ಸಹ ಬೆಂಗಳೂರು ನಗರದಲ್ಲಿ ಇದ್ದವು, ಎಲ್ಲ ಸಹ ಬಾಂಗ್ಲಾದೇಶ್ಗೆ ಹೋಗಿರ್ತಕ್ಕಂಥದ್ದು ನಮ್ಗೆಲ್ಲ ಸಹ ಗೊತ್ತಿದೆ. ಅವ್ರ ತೀಸರಾ ಕಾರಣ GST ಆರ್ ಡಿಮಾನಿಟೈಸೇಷನ್ ನೋಟ್ ಬಂದು. ಮೂರನೇ ಕಾರಣ ಈ ದೇಶದಲ್ಲಿ ಬಂದಂತ GST ಮತ್ತು ನೋಟ್ ಅಮಾನ್ಯೀಕರಣದ ವಿಚಾರ. ಅಗರ್ ಆಪ್ ಕಿಸಿ ಭೀ ಬಡೆ ಉದ್ಯೋಗಪತಿ ಸೆ ಪೂಚೆ ಕರೋಡ್ಪತಿ ಅರಬ್ಪತಿ ಸೆ ಪೂಚೆ ಕ್ಯಾ ಉಸೆ ನೋಟ್ ಬಂದಿ ಅಚ್ಚಿ ಲಗಿ ಯಾ ಉಸೆ GST ಅಚ್ಚಿ ಲಗಿ ತೋ ಸಬ್ಕೆ ಸಬ್ ಆಪ್ಕೋ ಕಹೆಂಗೆ ಹಮೇ ಬಹುತ್ ಅಚ್ಚಿ ಲಗಿ. ತಾವು ರಾಷ್ಟ್ರದಲ್ಲಿ ಇದ್ದಂತ ಯಾವುದೇ ಒಂದು ಶ್ರೀಮಂತರನ್ನು ಕೇಳಿ ನೋಟ್ ಅಮಾನ್ಯೀಕರಣ ಮತ್ತು GST ಇಂದ ತಮ್ಗೆ ಏನಾದ್ರೂ ಒಳ್ಳೇದಾಗಿದೆಯಾ ಅಂದ್ರೆ ಬಹಳ ಸಂತೋಷವಾಗಿ ಬಹಳ ಒಳ್ಳೇದಾಗಿದೆ ಅಂತ ಹೇಳ್ತಾರೆ, ವಿನಃ ಅದರಿಂದ ಕೆಟ್ಟದಾಗಿದೆ ಅಂತ ಯಾರು ಹೇಳಲ್ಲ. ಮಗರ ಅಗರ ಛೋಟೆ ದುಕಾನದಾರ್ ಸೆ ಪೂಚೋ ಯಾ ಛೋಟೆ ಬಿಸ್ನೆಸ್ ಸೆ ಪೂಚೋ ಯಾ ಛೋಟಿ ಫ್ಯಾಕ್ಟರಿ ಸೆ ಪೂಚೋ ಯಾ ಮಿಡಲ್ ಸೈಜ್ ಫ್ಯಾಕ್ಟರಿ ಸೆ ಪೂಚೋ ತೋ ಆಪ್ಕೋ ಕಹೆಂಗೆ GST ಔರ್ ನೋಟ್ ಬಂದಿ ನೆ ಹಮೇ ಬರ್ಬಾದ್ ಕರ್ ದಿಯಾ ಖತಮ್ ಕರ್ ದಿಯಾ. ತಾವೇನಾದ್ರೂ ಸಣ್ಣ ಉದ್ಯಮಿದಾರರು ಸಣ್ಣ ವ್ಯಾಪಾರಸ್ಥರ ಕೇಳಿದ್ರೆ ಅವ್ರು ಹೇಳ್ತಾರೆ ಈ GST ಮತ್ತು ನೋಟ್ ಅಮಾನ್ಯೀಕರಣ ಏನಾಯ್ತು ಇದರಿಂದ ನಮ್ಮ ಜೀವನವೇ ನಷ್ಟ ಆಗಿದೆ ಅಂತ ಹೇಳಿ ಎಲ್ಲರು ಹೇಳ್ತಾರೆ. ಅವ್ರು ಹೋಗ್ಯಾರೇ ಕಿ ಜೈಸೆ ಯೇ ಸಬ್ ಫ್ಯಾಕ್ಟರಿ ಬಂದ್ ಹೋ ರಹೀ ಹೈ ಆಪ್ ಲೋಗೋಂಕೆ ಪಾಸ್ ಕಾಮ್ ನಹೀ ಹೈ ಆಪ್ಕೆ ಪಾಸ್ ಕಾಮ್ ಹೈ ಮಗರ್ ಆಪ್ ಜೈಸಿ ಬಹುತ್ ಸಾರಿ ಲಾಖೋ ಮಹಿಳಾ ಹೈ ಉನ್ಕೆ ಪಾಸ್ ಕಾಮ್ ನಹೀ ಹೈ ಔರ್ ಉನ್ಮೇ ಗುಸ್ಸಾ ಆ ರಹಾ ಹೈ. ಇದರ ಒಂದು ಪರಿಣಾಮ ಈ ರಾಷ್ಟ್ರದಲ್ಲಿ ಹಲವಾರು ಕಾರ್ಖಾನೆಗಳು ತಮ್ಮಂತ ಇರತಕ್ಕಂಥ ಕಾರ್ಖಾನೆಗಳು ಮುಚ್ಚತಾ ಇದೆ, ಆದ್ರಿಂದ ನಿರುದ್ಯೋಗ ಜಾಸ್ತಿ ಆಗ್ತಾ ಇದೆ, ತಮ್ಮ ಕಷ್ಟಗಳು ಸಹ ಜಾಸ್ತಿ ಆಗ್ತಾ ಇದೆ. ಆಪ್ ಅಪ್ನೆ ಬಚ್ಚೋಕೆ ಲಿಯೆ ಕಾಮ್ ಕರ್ ರಹೇ ಹೋ ಆಪ್ ಯಹಾ 8-10-12-14 ಗಂಟೆ ಕಾಮ್ ಕರ್ತೆ ಹೋ ಅಪ್ನೆ ಬಚ್ಚೋಕೆ ಲಿಯೆ. ತಾವು ದಿವಸಕ್ಕೆ 10-12 ಗಂಟೆಗಳ ಕಾಲ ಕೆಲಸ ಮಾಡ್ತೀರಿ, ಅದರ ಮೂಲ ಉದ್ದೇಶ ತಮ್ಮ ಮಕ್ಕಳನ್ನ ಸಾಕ್ಲಿಕ್ಕೆ ತಮ್ಮ ಪರಿವಾರವನ್ನು ಸಾಕ್ಲಿಕ್ಕೆ ತಾವು ಕಷ್ಟ ಬೀಳ್ತೀರಿ. ಆಪ್ ಅಪ್ನೆ ಬಚ್ಚೋಕೋ ಕಾಲೇಜ್ ಆರ್ ಯೂನಿವರ್ಸಿಟಿ ಮೇ ಭೇಜ್ತೆ ಹೋ ತಮ್ಮ ಮಕ್ಕಳಿಗೆ ಶಾಲೆ ಮತ್ತು ಕಾಲೇಜಿಗೆ ಕಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀರಿ. ಮಗರ್ ಸವಾಲ್ ಯೇ ಹೈ ಕಿ ಕಾಲೇಜ್ ಯೂನಿವರ್ಸಿಟಿ ಮೇ ಭೇಜ್ನೆ ಕೆ ಬಾದ್ ಆಪ್ಕೆ ಬಚ್ಚೋಕೋ ರೋಜ್ಗಾರ್ ಮಿಲೇಗಾ ಹಾಂ ಯಾ ನಾ. ಈ ಪ್ರಶ್ನೆ ಏನಾಗಿದೆ ಅಂತ ಹೇಳಿದ್ರೆ ಕಾಲೇಜ್ ನಂತರ ತಮ್ಮ ಮಕ್ಕಳಿಗೆ ಉದ್ಯೋಗ ಅವಕಾಶಗಳು ಸಿಗುತ್ತಾ ಇಲ್ವ ಅನ್ನುವ ಪ್ರಶ್ನೆ ಇದೆ. ಸವಾಲ್ ಹೇ ಕಿ ಹಿಂದೂಸ್ತಾನ್ 15-20 ಸಬ್ಸೆ ಅಮೀರ್ ಲೋಗೋ ಕೆ ಲಿಯೆ ಚಲೇಗಾ ಯಾ ಫಿರ್ ಕರೋಡೋ ಲೋಗೋ ಕೆ ಲಿಯೆ ಚಲೇಗಾ. ಪ್ರಶ್ನೆ ಈ ರಾಷ್ಟ್ರ ಕೇವಲ ಭಾರತ ದೇಶದಲ್ಲಿ ಇರ್ತಕ್ಕಂಥ 10-15 ಜನಗಳಿಗೆ ನಡಿಬೇಕಾ, ಇಲ್ಲ ಭಾರತದಲ್ಲಿ ಇರ್ತಕ್ಕಂಥ 120 crore ಜನಗಳಿಗೆ ಇರ್ಬೇಕಾ ಸರ್ಕಾರ ಅನ್ನೋದನ್ನು ತಾವು ಹೇಳಬೇಕಾಗಿದೆ. ಹಮಾರಾ ಕಹನಾ ಹೈ ಕಿ ಹಿಂದೂಸ್ತಾನ್ ಕೋ ಹಿಂದೂಸ್ತಾನ್ ಕಿ ಕರೋಡೋ ಲೋಗೋ ಕೆ ಲಿಯೆ ಚಲನಾ ಚಾಹಿಯೇ. ಅಗರ್ ಬ್ಯಾಂಕ್ ಪೈಸಾ ದೇ ರಹಾ ಹೈ ತೋ ಜೋ ಹಮಾರೇ ಕಮ್ಜೋರ್ ಲೋಗ್ ಹೈ ಕಿಸಾನ್ ಹೈ ಛೋಟೆ ಬಿಸ್ನೆಸಸ್ ಹೈ ಛೋಟೆ ದುಕಾನದಾರ್ ಹೈ ಉನ್ಕೋ ದೇನಾ ಚಾಹಿಯೇ ಕ್ಯೂಂಕಿ ಹಮಾರಿ ಶಕ್ತಿ ವಹಾನ್. ನನ್ನ ವಿಚಾರ ಏನು ಅಂತ ಹೇಳಿದ್ರೆ ಈ ರಾಷ್ಟ್ರದಲ್ಲಿ ಇರ್ತಕ್ಕಂಥ ಬ್ಯಾಂಕ್ಗಳು ಅವೆಲ್ಲವೂ ಸಹ ತಮ್ಮಂಥ ಬಡವರಿಗೆ ಮತ್ತು ಸಣ್ಣ ಉದ್ಯಮಿದಾರರಿಗೆ ಸಣ್ಣ ವ್ಯಾಪಾರಸ್ಥರಿಗೆ ಸಾಲವನ್ನು ಕೊಡಬೇಕೇ ವಿನಃ ಶ್ರೀಮಂತರಿಗಲ್ಲ.
आपने सुना होगा लोग किसान कर्जा माफी की बात करते हैं, कहते हैं कि कांग्रेस पार्टी ने किसानों का कर्जा माफ किया, पैसा जाया किया। ತಾವು ಕೇಳಿರ್ಬೋದು ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದ್ದಾಗ ಬಡ ರೈತರ ಸಾಲ ಮನ್ನಾ ಮಾಡಿದ್ರು ಅಂತ. ಆದ್ರೆ ಇದೇ ಶ್ರೀಮಂತರು ಬಡ ರೈತರ ಸಾಲ ಮನ್ನಾ ಮಾಡಿದ್ದರಿಂದ ಹಣವನ್ನು ನಷ್ಟ ಮಾಡಿದ್ರು ಅಂತ ಶ್ರೀಮಂತರು ಹೇಳ್ತಾ ಇದ್ರು. ಅದ್ರ ಜೊತೆಗೆ ಹೇಳ್ತಾರೆ ರೈತರ ಏನೋ ಒಂದು ಅಭ್ಯಾಸಗಳಿತ್ತು ಅದನ್ನ ಕೆಡಿಸಿದ್ದಾರೆ ಅಂತ ಹೇಳ್ತಾರೆ. ಮಗರ್ ವೋ ಲೋಗ್ ಆಪ್ಕೋ ಏಕ್ ಔರ್ ಚೀಜ್ ನಹೀಂ ಬತಾತೆ ಕಿ ಪಿಛ್ಲೆ ಏಕ್ ಸಾಲ್ ಮೇ दिल्ली की सरकार ने, बीजेपी की सरकार ने 15 लोगों का 2.5 लाख करोड़ रुपया कर्जा माफ किया। ಅದರ ಒಂದೇ ಒಂದು ವಿಚಾರ ಭಾರತೀಯ ಜನತಾ ಪಾರ್ಟಿ ಅವರು ಹೇಳೋದಿಲ್ಲ. ಅದೇನು ಅನ್ನೋದಿದ್ರೆ ಹೋದ ವರ್ಷ ಒಂದೇ ಒಂದು ವರ್ಷದಲ್ಲಿ 2.5 ಲಕ್ಷ ಕೋಟಿ ರೂಪಾಯಿ ಸಾಲ ಶ್ರೀಮಂತರ ಸಾಲ ಮನ್ನಾ ಮಾಡಿರ್ತಕ್ಕಂತದ್ದು ತಮಗೆ ಯಾರು ಸಹ ಹೇಳೋದಿಲ್ಲ. ಕ್ಯಾ ಉನ್ 15 ಲೋಗೋ ಕಿ ಆದತ್ ಖರಾಬ್ ನಹೀಂ ಹೋತಿ? ಈ ಒಂದು ಬಹುದೊಡ್ಡ ಸಾಲ ಮನಾ ಮಾಡಿದ ನಂತರ ಈ 15 ಜನ ಶ್ರೀಮಂತರ ಅಭ್ಯಾಸಗಳು ಕೆಡೋದಿಲ್ವೇನು? ಅಗರ ಆಪ್ ಹಿಂದೂಸ್ತಾನ್ ಕೆ ಕಿಸಾನ್ ಕಾ ಕರ್ಜಾ ಮಾಫ್ ಕರೋ ತೋ ಕಹತೆ ಆದತ್ ಖರಾಬ್ ಕರ್ದಿ. ಮಗರ್ ಅಗರ್ ವೋ ಲೋಗ್ 15 ಲೋಗೋ ಕಾ ಲಾಖೋ ಕರೋಡ್ ರೂಪಾಯಿ ಮಾಫ್ ಕರ್ತೆ ತೋ ಕಹತೆ ನಹೀಂ ಭಯ್ಯಾ ಆದತ್ ಖರಾಬ್ ನಹೀಂ ಹುಯಿ. ತಾವೇನಾದರೂ ರೈತರ ಸಾಲ ಮನಾ ಮಾಡಿದಾಗ ಅವರನ್ನು ಕೆಡಿಸ್ತಾ ಇದ್ದೀರಾ ಅಂತ ಹೇಳಿ ಇದೇ ಜನ ಹೇಳ್ತಾರೆ. ಅದೇ 2.5 ಲಕ್ಷ ಕೋಟಿ ರೂಪಾಯಿ ಸಾಲ ಕೇವಲ 10-15 ಜನಗಳ ಸಾಲ ಮನ್ನಾ ಮಾಡಿದಾಗ ಅವ್ರದ್ದು ಜೀವನ ಕೆಡುತ್ತೆ ಅಂತ ಯಾರು ಹೇಳೋದಿಲ್ಲ. ತಾವಿಲ್ಲೇ ಕುಳಿತಿದ್ರೆ ಯಾವುದೇ ಶಕ್ತಿ ಇರೋದಿಲ್ಲ. ತಾವೆಲ್ಲ ಒಟ್ಟಾಗಿ ನಿಂತಾಗ ನಿಮ್ಮಲ್ಲಿರೋ ಶಕ್ತಿ ಬೇರೆ ಯಾರಲ್ಲೂ ಸಹ ಇರೋದಿಲ್ಲ. ಜಿತ್ನಿ ಶಕ್ತಿ ಹಿಂದೂಸ್ತಾನ್ ಕಿ ಮಹಿಳಾ ಪಾಸ್ ಹೇ ಪೂರಿ ದುನಿಯಾ ಮೇ ಔರ್ ಕಿಸಿ ಕೆ ಪಾಸ್ ನಹೀಂ. ಇಡೀ ರಾಷ್ಟ್ರದಲ್ಲಿ ಇರ್ತಕ್ಕಂತ ಮಹಿಳೆಯರಲ್ಲಿ ಏನು ಶಕ್ತಿ ಇದೆ ಆ ಶಕ್ತಿ ಇಡೀ ಪ್ರಪಂಚದಲ್ಲೇ ವಿಶ್ವದಲ್ಲೇ ಬೇರೆ ಯಾರ ಕೈಲಿಲ್ಲ ಅನ್ನೋದು ತಮ್ಮ ಗಮನದಲ್ಲಿ ಕೆಚ್ಚೆ ಬೀಳ್ತಾನೆ. ಮಗರ್ ಈ ಶಕ್ತಿ ಕಾ ಸಹಿ ಪ್ರಯೋಗ ಹೋನಾ ಚಾಹಿ. ಈ ಒಂದು ಶಕ್ತಿ ಸ್ತ್ರೀ ಶಕ್ತಿ ಏನಿದೆ ಇದನ್ನ ಸರಿಯಾದ ರೀತಿಯಲ್ಲಿ ಆ ಪ್ರಯೋಗ ಮಾಡಿ ಅವ್ರ ಹಮಾರಿ ಮಹಿಳಾ ಕಾ ಜೋ ಕಷ್ಟ ಹೈ ಜೋ ಉನ್ಕೆ ಸಾಮ್ನೆ ಮುಷ್ಕಿಲ್ ಉನ್ಕೋ ಮಿಟಾನೆ ಕಿ ಜರೂರತ್ ಹೈ. ಏನು ನಮ್ಮ ಮಹಿಳೆಯರ ಜೊತೆಗೆ ಇರ್ತಕ್ಕಂತ ಕಷ್ಟಗಳು ಅದನ್ನ ನಿವಾರಣೆ ಮಾಡಲಿಕ್ಕೆ ಎಲ್ಲ ರೀತಿಯ ಸಹ ಹೋರಾಟವನ್ನು ಮಾಡಬೇಕಾಗುತ್ತೆ. ಲಾಸ್ಟ್ ಕ್ವೆಶ್ಚನ್ ಬತಾಯಿ. ಧನ್ಯವಾದಗಳು. ಶ್ರೀಮತಿ ಶಿವಮ್ಮ ಲಾಸ್ಟ್ ಕ್ವೆಶ್ಚನ್. ಅವರು ರಾಹುಲ್ ಗಾಂಧಿ ಅವರು ಸ್ವಲ್ಪ ಬಹಳ ಬಹಳ ಉತ್ತರ ಜಾಳ ದೊಡ್ಡದಾಗಿ ಕೊಟ್ಟರು ಅಂತ ಹೇಳ್ತಾ ಇದ್ದಾರೆ. ಶಿವಮ್ಮನ ಅವ್ರು ಎಲ್ಲಿದ್ದೀರಿ? ಮೈಕ್ ಆನ್ ಮಾಡ್ಕೊಳ್ಳಿ, ಮೈಕ್ ಆನ್ ಮಾಡ್ಕೊಳ್ಳಿ. ನಮಗೆ ಶಿವಮ್ಮನ ಅವ್ರು ಏನೋ ಪ್ರಶ್ನೆ ಕೇಳ್ಬೋದು. ರಾಹುಲ್ ಗಾಂಧಿ ಅವರು ಸೆಕೆಂಡ್ ಇಯರ್ ಕಾಲೇಜ್ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಡಿಗ್ರಿ ಅವ್ರು ಕ್ಯಾ ಕರೆಂಗೆ ಕಾಲೇಜ್ ಕೆ ಬಾದ್ ಕ್ಯಾ ಕರೆಂಗೆ ಕ್ಯಾ ಕಾಮ್ ಮಿಲ್ನಾ ಹೈ ಕ್ಯಾ ಲಗ್ತಾ ಆಪ್ಕೋ ಕ್ಯಾ ಕರೆಂಗೆ ಹಾಂ ವೋ ಕ್ಯಾ ಕರ್ನಾ ಚಾಹತೆ ಹಾಂ ಇಸ್ ಫೋನ್ ಕರೋ ಘಬರಾ ರಹಿ ಹೋ ಕ್ಯಾ ಬತಾ ಆಪ್ ಕ್ಯಾ ಚಾಹತೆ ಹೋ ಉನ್ಕೋ ಕ್ಯಾ ಕರ್ನಾ ಚಾಹಿಯೇ ಬಚ್ಚೋ ಕೋ ಟೀಚರ್ ಔರ್ ಬಚ್ಚೆ ಕ್ಯಾ ಕರ್ನಾ ಚಾಹತೆ अच्छा अभी बताया नहीं आपको उसका इंटरेस्ट क्या और थोड़ा बताइए कब से यहाँ कब से काम कर रहे हैं आप और इससे पहले क्या कर रहे हैं कर्नाटक में और बेंगलोर में और अब क्या काम करते हैं पॉलिटिकल थ्रू बताइए क्या सवाल है आपका ಥೋಡಾ ಜೋರ್ ಬೋಲು ಸಬ್ ಲೋಗೋ ಕೋ ಸುನಾಯಿ ದೆ ಕೆಲಸ ಮಾಡೋ ಅಂತ ನಮಗೆ 7,000-8,000 ಪೇಮೆಂಟ್ ಮಾಡ್ತಾ ಇದ್ದೀವಿ ಆದ್ರೆ ನಮಗೆ ಬರೋದ್ರಿಂದ ಎಲ್ಲ ಕಟ್ಟಾಗಿ 7,000 1,000 ನಮಗೆ ಬಸ್ ಪಾಸ್ ಬೇಕಾಗ್ತಾ ಇದೆ ಅದಕ್ಕೆ ಉಚಿತವಾದ ಬಸ್ ಪಾಸ್ ಅನ್ನು ಕೊಡಿಸ್ಬೇಕು ಅಂತ ಸರ್ ಸ್ಪೆಕ್ಟೆಡ್ ಪ್ರೆಸಿಡೆಂಟ್ ಆಲ್ರೆಡಿ ಗವರ್ನಮೆಂಟ್ ಆಫ್ ಕರ್ನಾಟಕ ದೇ ಹ್ಯಾವ್ ಪ್ರೊವೈಡೆಡ್ 3 ಬಸ್ ಫ್ರೀ ಫಾರ್ ದಿಸ್ ನಮ್ಮ ಪ್ರಶ್ನೆ ಹೇಳಿ
ಸರ್, ನಾವು ಕುಂಬದೂರಿಂದ ಬಂದು ಕೆಲಸ ಮಾಡುವಂತ ಮಹಿಳೆಯರು ಮತ್ತೆ ಪುರುಷರು ಇಬ್ರು ಇದ್ದೀವಿ. ಆದ್ರೆ ಏನಂದ್ರೆ ನಾವು ತಗೊಳ್ಳೋದು 7,000-8,000 ಒಳಗಡೆ ಸಂಬಳ ಇರುತ್ತೆ. ಅವ್ರು 1,050 ರೂಪಾಯಿ ಬಸ್ ಪಾಸ್ಗೆ ಹೋಗ್ಬಿಟ್ರೆ ನಾವು ಮತ್ತೆ ಜೀವನ ಮಾಡೋಕೆ ಕಷ್ಟ ಆಗುತ್ತೆ. ಒಂದು ಪತಿ ದೋನೋ ಕಾಮ ಕೇಳಿ ಇದರ ಆತೆ ಹೇ ಉಸ್ಕೋ 7,000-8,000 ರೂಪಾಯಿ ಉಸ್ಕೋ ತನಖಾ ಮಿಲ್ತೆ ಹೇ ಪರ್ ಬಸ್ ಕೇ ಲಿಯೇ ಹಮ್ ಲೋಗೋ ದೋನೋ ಕೇ ಲಿಯೇ ಮಿಲಾ ಕೇ ರೋಜ್ 1,000-1,000 ದೇನಾ ಪಡ್ತಾ ಹೇ. ಅಗರ್ 1,000 ಹಮಾರಾ ಸೇ ನಿಕಲ್ ಗಯಾ ತೋ ಹಮಾರಾ ಬಚ್ಚೆ ಹಮ್ ಕೈಸಾ ಪಾಲೇಂಗೇ ಕರ್ಕೇ ಇಸ್ಕೇ ಲಿಯೇ ಫ್ರೀ ಬಸ್ ಮಾಂಗ್ ರಹೇ ಹೈ, ಪಾಸ್ ಮಾಂಗ್ ರಹೇ ಹೈ ಬಸ್ ಕಾ. ಬಸ್ ಪಾಸ್ ತಾನೇ ಫ್ರೀ ಕೇಳ್ತಾ ಇರೋದು. ಆಪ್ನೆ ಕ್ಯಾ ಆಪ್ನೆ ಇಲ್ಲ, ನಮ್ಮ ಸರ್ಕಾರ ಏನೋ ತೀರ್ಮಾನ ತಗೊಂಡಿದೆ. ನಮ್ಮ ಮಹಿಳಾ ಮತ್ತು ಲೇಬರ್ ಡಿಪಾರ್ಟ್ಮೆಂಟ್ ಎರಡು ಸೇರಿ ನಿಮಗೆ ಬಸ್ ಪಾಸ್ ಕೊಡೋದಕ್ಕೆ ತೀರ್ಮಾನ ತಗೊಂಡಿದೆ. ಮಹಿಳಾ ಇಲಾಖೆ ಮತ್ತೆ ಲೇಬರ್ ಡಿಪಾರ್ಟ್ಮೆಂಟ್ ರಾಮಲಿಂಗ ರೆಡ್ಡಿ ಅವರು ಕರ್ನಾಟಕ ರಾಜ್ಯ ಸರ್ಕಾರದ ಮಂತ್ರಿಗಳು ತಮ್ಗೆ ಆಶ್ವಾಸನೆ ಕೊಡ್ತಾ ಇದಾರೆ ಕೇಳಿ ನೋಡಿ. ಈಗ ಮಹಿಳಾ ಇಲಾಖೆ ಮತ್ತೆ ಲೇಬರ್ ಡಿಪಾರ್ಟ್ಮೆಂಟ್ ಇಬ್ಬರು ಸೇರಿ ಡಿಸಿಷನ್ ತಗೊಂಡಿದ್ದಾರೆ. ಯಾಕಂದ್ರೆ ನಿಮಗೆ ಎಲ್ಲರಿಗೂ ಬಸ್ ಪಾಸ್ ಕೊಡ್ತಾರೆ, ಮಹಿಳೆಯರಿಗೆ ಅಲ್ಲ, ಗಾರ್ಮೆಂಟ್ ವರ್ಕಿಂಗ್ ಮಾಡೋ ಎಲ್ಲರಿಗೂ ಕೂಡ ಕೊಡ್ತಾರೆ. ಏನಮ್ಮ ಓಕೆ ಹೇಳಿ. ಗೌರ್ಮೆಂಟ್ ಸರ್ಕಾರಿ ಆದೇಶ ಆಗಿದೆ, ಈ ಎಲೆಕ್ಷನ್ ಆದ್ರೆ ಆಗಿದೆ, ಆಫ್ಟರ್ ಎಲೆಕ್ಷನ್ ಗೌರ್ಮೆಂಟ್ ಎಲೆಕ್ಷನ್ ನಿಮಗೆ ತಾರೀಖ್ ಬಿಟ್ಟು ಈ ತಿಂಗಳು ಕೊನೆ ಒಳಗಡೆ ಕೊನೆಯ ದಿನ. ಧನ್ಯವಾದ. ಅವ್ರ ಜೊತೆಗೆ ಬಂದ್ರೆ ತಮ್ಗೆ ಏನ್ ಅನುಕೂಲ ಆಗುತ್ತೆ ಅನ್ನೋದು ಗೊತ್ತಾಗಿದೆ ತಾನೇ. ಜೋರಾಗಿ ಚಪ್ಪಳೆ ಹೊಡೀರಿ ನೋಡೋಣ. ಆಪ್ನೆ ಅಪ್ನಾ ಕೀಮತಿ ಸಮಯ ಮುಂದೆ ದಿಯಾ, ಮೇರಿ ಬಾತ್ ಸುನ್ನೆ ಕೆ ಲಿಯೇ ದಿಯಾ, ಇಸ್ಕೆ ಲಿಯೇ ಬಹುತ್ ಬಹುತ್ ಧನ್ಯವಾದ. ಜೋ ಆಪ್ನೆ ಆಖರಿ ಬಾತ್ ಬೋಲ್ನಾ ಚಾಹತಾ ಹೂ. ದೇಖಿಯೇ ಮೇ ಸಿದ್ದರಾಮಯ್ಯ ಜೀ ಕೋ ಅಚ್ಛಿ ತರಹ ಜಾನ್ತಾ ಹೂ. ಸಿದ್ದರಾಮಯ್ಯ ಜೀ ಕೆ ದಿಲ್ ಮೇ ಗರೀಬೋ ಕೆ ಲಿಯೇ ಜಗಹ ಹೈ, ಕಮಜೋರ್ ಲೋಗೋ ಕೆ ಲಿಯೇ ಜಗಹ ಹೈ. ತೋ ಯೇ ಜೋ ಆಪ್ಕಿ ಇಶ್ಯೂಸ್ ಹೈ, ಜೋ ಆಪ್ಕಿ ಮಾಂಗೆ ಹೈ, ಇನ್ಕೋ ಹಮ್ ಪೂರಾ ಕರ್ಕೆ ಆಪ್ಕೋ ದೇಂಗೆ, ಆಪ್ ಘಬರಾಯಿಯೇ ನಾ. ಠೀಕ್ ಹೈ, ಧನ್ಯವಾದ. ಸಿದ್ದರಾಮಯ್ಯ ಎಕ್ಸಾಂಪಲ್ ಬಹಳ ಚೆನ್ನಾಗಿ ಕೊಟ್ಟಿದೆ ಬಡವರ ಬಗ್ಗೆ.